ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ರೈತರ ಬಗ್ಗೆ ಕವನ ಬರೀಬೇಕು ಅಂತ. ಸೊ ಫೈನಲಿ ಇವತ್ತು ಕಂಪ್ಲೀಟ್ ಆಗಿದೆ. ಸ್ವಲ್ಪ ದೊಡ್ಡ ಕವನ, ಬಟ್ ಪ್ರತಿಯೊಂದು ಲೈನ್ಸ್ ಕೂಡ ಮೀನಿಂಗ್ಫುಲ್ ಆಗಿದೆ. ನೀಟಾಗಿ ಅರ್ಥ ಮಾಡಿಕೊಂಡು ಕೊನೆ ತನಕ ನೋಡಿ. ಶೀರ್ಷಿಕೆ ಬಂದು ಸಾವಿನ ಸೂಚನೆ. ಎದೆಯಾಲು ಉಣಿಸುವ ತಾಯಿಗೆ ಎದೆಯಲ್ಲಿ ಕೊಡುವೆವು ಸ್ಥಿರ ಜಾಗ. ಎದೆಯಾಲು ಉಣಿಸುವ ತಾಯಿಗೆ ಎದೆಯಲ್ಲಿ ಕೊಡುವೆವು ಸ್ಥಿರ ಜಾಗ. ಎದೆಯ ರಕ್ತ ಬಸಿಯುವ ರೈತನ ಮೇಲೆ ಕಿಲ್ಲ ಕೊಂಚವೋ ಅನುರಾಗ. ತಾನು ಹಸಿದಿದ್ದರೂ ಮಕ್ಕಳ ಹೊಟ್ಟೆ ತುಂಬಿಸುವ ಗುಣ ತಾಯಿಯದು. ತಾನು ಹಸಿದಿದ್ದರೂ ಮಕ್ಕಳ ಹೊಟ್ಟೆ ತುಂಬಿಸುವ ಗುಣ ತಾಯಿಯದು. ತಾನು ಹಸಿದಿದ್ದರೂ ದೇಶದ ಹೊಟ್ಟೆ ತುಂಬಿಸುವ ಗುಣ ರೈತನದು. 10 ನಿಮಿಷ ಬಿಸಿಲಲ್ಲಿ ನಿಲ್ಲಲು ಗುಣಗಾಡುವ ನಾವು 10 ನಿಮಿಷ ಬಿಸಿಲಲ್ಲಿ ನಿಲ್ಲಲು ಗುಣಗಾಡುವ ನಾವು ಅರಿಯುವುದೇ ಇಲ್ಲ ದಿನ ಪೂರ್ತಿ ಬಿಸಿಲಲ್ಲಿರೋ ರೈತನ ನೋವು. ವರುಷಕ್ಕೊಮ್ಮೆ ಬೆವರಿದರೂ ಬೆವರಬಾರದೆಂದು ಕೊಳ್ಳುವೆವು ಎಸಿ ಕಾರು. ವರುಷಕ್ಕೊಮ್ಮೆ ಬೆವರಿದರೂ ಬೆವರಬಾರದೆಂದು ಕೊಳ್ಳುವೆವು ಎಸಿ ಕಾರು. ವರುಷವಿಡೀ ಬೆವರಲ್ಲೇ ಬದುಕು ರೈತನ ಗೋಳು ಕೇಳೋರು ಯಾರು. ತಿಂಗಳಿಗೊಮ್ಮೆ ಸಂಬಳ ಪಡೆದರೂ ನಮಗೆ ನೆಮ್ಮದಿ ಇಲ್ಲ. ತಿಂಗಳಿಗೊಮ್ಮೆ ಸಂಬಳ ಪಡೆದರೂ ನಮಗೆ ನೆಮ್ಮದಿ ಇಲ್ಲ. ಇನ್ನು ವರುಷಕ್ಕೊಮ್ಮೆ ಆದಾಯ ಪಡೆಯೋ ರೈತನ ನೋವು ರೈತನೇ ಬಲ್ಲ. ಶುದ್ಧವಾದ ನೀರನ್ನೇ ಶೋಧಿಸಿ ಕುಡಿಯುವಷ್ಟು ಶೂರರು ನಾವೆಲ್ಲ. ಶುದ್ಧವಾದ ನೀರನ್ನೇ ಶೋಧಿಸಿ ಕುಡಿಯುವಷ್ಟು ಶೂರರು ನಾವೆಲ್ಲ. ಗದ್ದೆಯಲ್ಲಿ ನಿಂತ ನೀರನ್ನು ಕುಡಿಯೋ ರೈತರ ಮೇಲೆ ಕನಿಕರ ಯಾಕಿಲ್ಲ. ನಾವು ಕಾಲಿಗೂ ಮಣ್ಣು ತಾಗದಂತೆ ಚಪ್ಪಲಿ ಹಾಕಿ ನಡೆಯೋರು. ನಾವು ಕಾಲಿಗೂ ಮಣ್ಣು ತಾಗದಂತೆ ಚಪ್ಪಲಿ ಹಾಕಿ ನಡೆಯೋರು. ರೈತರು ಅದೇ ಮಣ್ಣನ್ನು ಕಣ್ಣಿಗೆ ಹೊತ್ತಿ ಬೆಳೆಯನ್ನು ಬೆಳೆಯೋರು. ಕಾಸು ಕೊಟ್ಟು ಹರಿದ ಬಟ್ಟೆಯನ್ನು ಕೊಳ್ಳುವ ನಾವು ಮೂರ್ಖರು. ಕಾಸು ಕೊಟ್ಟು ಹರಿದ ಬಟ್ಟೆಯನ್ನು ಕೊಳ್ಳುವ ನಾವು ಮೂರ್ಖರು. ಹರಿದ ಬಟ್ಟೆಯನ್ನು ಧರಿಸಿ ಕಾಸಿಗಾಗಿ ದುಡಿಯೋರು ರೈತರು. ಯಾರೋ ಬಿಸಾಡಿದ ಅನ್ನವನ್ನು ಹಂಚಿ ತಿನ್ನೋ ಕಾಗೆಯನ್ನು ಹೊಗಳುತ್ತೇವೆ. ಯಾರೋ ಬಿಸಾಡಿದ ಅನ್ನವನ್ನು ಹಂಚಿ ತಿನ್ನೋ ಕಾಗೆಯನ್ನು ಹೊಗಳುತ್ತೇವೆ. ತಾನೇ ಬೆಳೆದು ಬೇರೊಬ್ಬರಿಗೆ ನೀಡುವ ರೈತನನ್ನು ಕೀಳಾಗಿ ಕಾಣುತ್ತೇವೆ. ರೈತರ ಸಾವನ್ನು ಕುರಿತು ಎಲ್ಲರೂ ಮಾಡಬೇಕು ಯೋಚನೆ. ರೈತರ ಸಾವನ್ನು ಕುರಿತು ಎಲ್ಲರೂ ಮಾಡಬೇಕು ಯೋಚನೆ. ರೈತರ ಸಾವು ನಮ್ಮೆಲ್ಲರ ಸಾವಿನ ಸೂಚನೆ. ರೈತರ ಸಾವು ನಮ್ಮೆಲ್ಲರ ಸಾವಿನ ಸೂಚನೆ. ಈ ಕವನದಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದ ಲೈನ್ಸ್ ಅಂದರೆ, ಕಾಸು ಕೊಟ್ಟು ಅಂತ ಒಂದು ಲೈನ್ ಇದೆ. ಕಾಸು ಕೊಟ್ಟು ಹರಿದ ಬಟ್ಟೆಯನ್ನು ಕೊಳ್ಳುವ ನಾವು ಮೂರ್ಖರು. ಕಾಸು ಕೊಟ್ಟು ಹರಿದ ಬಟ್ಟೆಯನ್ನು ಕೊಳ್ಳುವ ನಾವು ಮೂರ್ಖರು. ಹರಿದ ಬಟ್ಟೆಯನ್ನು ಧರಿಸಿ ಕಾಸಿಗಾಗಿ ದುಡಿಯೋರು ರೈತರು. ಎಷ್ಟು ನಿಜ ಅಲ್ವಾ? ಕಾಸು ಕೊಡ್ತೀವಿ, ಅರ್ಧೋಗಿರೋ ಬಟ್ಟೆನ ಕೊಂಡ್ಕೊತೀವಿ. ಬಟ್ ಅವರು ಅರ್ಧೋಗಿರೋ ಬಟ್ಟೆನ ಹಾಕೊಂಡು ಕಾಸಿಗೋಸ್ಕರ ದುಡಿತಾರೆ. ದಯವಿಟ್ಟು ಯಾರು ರೈತರನ್ನ ಕೀಳಾಗಿ ನೋಡೋದು ಬೇಡ. ಸೊ ಇಷ್ಟ ಆಗಿರೋ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು ವೆರಿ ಮಚ್.